ಲೇ ಹೇಳೋದಳೆ, ಆ ಸಾರಿಗೆ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಾಕು. ಏನು ನಿಮ್ಮ ಅಪ್ಪನ ಕಂಡು ಹೋಗಲ್ಲ. ಇನ್ನೊಂದೇನು ಪ್ರಯೋಜನ? ನನ್ನ ಮಗನ ಹಾಕಬೇಕು, ಕೆರ ತಗೊಂಡು ಜ್ವರ ಬರೋವರೆಗೂ. ನೀನು ತಂದು ನನಗೆ ಕಟ್ಟಿದ. ಮದುವೆಯಾಗಿ ಇಷ್ಟು ವರ್ಷ ಆಯಿತು, ಅಡುಗೆ ಮಾಡೋಕ್ಕೆ ಬರೋಲ್ಲ ನಿನಗೆ. ಇದೇನೋ ಗುಂಜ? ಓಹೋ, ಏನು ನಂಜ ಇಷ್ಟು ದೂರ? ಬಾ ಕುತ್ಕೋ. ಏನೋ ಗುಂಜ, ಯಾರನ್ನೋ ಬೈತಾ ಇದ್ದಂಗೆ ಇತ್ತು. ಏನು ಸಮಾಚಾರ? ಯಾರನ್ನೂ ಇಲ್ಲ. ಏನು ಇಷ್ಟು ದೂರ? ನಿನಗೆ ತಿಳಿದಿದ್ದೇನಿದೆ? ಈ ಸರಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ತಾ ಇದ್ದೀನಿ. ಮತ್ತೆ ಏನೋ ನಿನ್ನ ಸಹಕಾರ ಬೇಕು ಅಂತ ಬಂದೆ. ಅಲ್ಲ ಕಣ, ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಿಲ್ಲಲ್ಲ ಅಂತಿದ್ದೆ, ಜೆಡ್-ಪಿಗೆ ನಿಲ್ಲಬೇಕು ಅಂತಿದ್ದೆ. ಇದೇನಿದೆ ಇದು ಹೊಸದಾಗಿ? ಜೆಡ್-ಪಿ ಎಲೆಕ್ಷನ್ ನಿಲ್ಲಬೇಕು ಅಂತಿದ್ದು ಹೇಳಿದ್ ನಿಜಾನೇ, ಆದರೆ ನೆಕ್ಸ್ಟ್ ನಿಲ್ಲೋಣ ಅಂತಿದ್ದೀನಿ. ಇದು ತಗೊಳ್ಳು. ಅವೆಲ್ಲ ಏನು ಬೇಡಪ್ಪ, ನನ್ನ ಮೇಲೆ ನಂಬಿಕೆ ಅಲ್ವಾ ನಿನಗೆ? ಬೇಡ. ಸರಿ, 2 ವರ್ಷದಿಂದ ನಿನ್ನ ಮನೆ ಹಾಕ್ಸು ಅಂತ ನನ್ನ ಹತ್ರ ಬಂದಿದ್ದೆ. ಆದರೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮರ್ತೋದೆ ಅನ್ಕೋ. ಈ ಸರಿ ಮಾತ್ರ ನಿಮ್ಗೆ ಏನು ಸಹಾಯ ಬೇಕೋ, ಏನು ಕೆಲಸ ಬೇಕಾದರೂ ನನ್ನ ಹತ್ರ ಬನ್ನಿ. ನಾನು ಹಿಂದೆ ಮುಂದೆ ಮಾಡ್ತೀನಿ. ಏನು ಮಾಡ್ತೀಯ? ಈ ಗೌರ್ಮೆಂಟ್ ಮನೆ, ಚರಂಡಿ, ರಸ್ತೆ ಈ ಥರ ಕೆಲಸಗಳು ಮಾಡಿಸ್ತೀನಿ ಅಂತ ಹೇಳಿದ್ದಪ್ಪ. ನೀನೇನೇನು ಅನ್ಕೋಬೇಡ. ಸರಿ ಆಯ್ತು ಬಿಡು. ನೀನು ನಾನು ಜೊತೆಗೆ ಓದ್ಕೊಂಡವರು, ನೀನು ಬಿಟ್ಟು ಬೇರೆಯವ್ರಿಗೆ ಹಾಕೋಕ್ಕಾಗುತ್ತಾ? ಹಾಕ್ತೀನಿ ಬಿಡು. ಇಷ್ಟಕ್ಕೂ ಏನು ಗುರುತು ನಿಂದು? ನನ್ನ ಗುರುತು ಕತ್ತೆ. ಏನು ಕತ್ತೆ ಗುರುತಾ? ಯಾಕೋ ನಗಿತಾ ಇದೆಯಾ? ಏನೂ ಇಲ್ಲ, ಸ್ಕೂಲಲ್ಲಿ ಕನ್ನಡ ಮೇಷ್ಟ್ರು ನಿನ್ನ ಕತ್ತೆ ಕತ್ತೆ ಅಂತ ಕರಿತಿದ್ದ ಜ್ಞಾಪಕ ಬಂತು, ಅದಕ್ಕೆ ನಗ್ದೆ. ನೀನೇನು ಅನ್ಕೋಬೇಡಪ್ಪ. ಎಲ್ಲರ ಕೈಯಲ್ಲಿ ಓಟ್ ಹಾಕ್ಸೋ ಗುಂಜ. ನೀನೇನು ಯೋಚನೆ ಮಾಡಬೇಡ. ನಮ್ಮ ಪಕ್ಕದ ಮನೆಯವರು, ಮನೆ ಹಿಂದ್ಗಡೆಯವರು, ನಮ್ಮ ನೆಂಟ್ರ ಕೈಯಲ್ಲಿ, ಎಲ್ಲರ ಕೈಯಲ್ಲಿ ಹಾಕ್ಸ್ಬಿಡ್ತೀನಿ ನಿಂಗೆ. ಮೆಂಬರ್ ಎಲೆಕ್ಷನ್ ನಿಂತರೂ ನಿನಗೆ ಓಟು, ಜೆಡ್-ಪಿ ಎಲೆಕ್ಷನ್ ನಿಂತರೂ ನಿನಗೆ ಓಟು, ಮುಂದೆ MLA ನಿಂತರೂ ಕೂಡ ನಿನಗೆ ಓಟು ಅಂತ ಹೇಳ್ತಾ ಇದ್ದೀನಿ ಕಣಯ್ಯ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳೋ ನಂಜ. ನೀನೇನು ಯೋಚನೆ ಮಾಡಬೇಡ, ಹೋಗಿ ಬಾ. ಇನ್ನೇನು ಮತ್ತೆ ನಾನು ಬರಲಾ? ಮರಿಬೇಡ. ಹೇಗಾದ್ರೂ ಮಾಡಿ ಇವ್ರನ್ನ ಗೆಲ್ಲಿಸ್ಬೇಕಲ್ವ ರೀ? ಏನು ಅವ್ನಿಗೆ ಹಾಕೋದ? ಅವನಿಗೇನಾದ್ರೂ ನೀನು ಓಟ್ ಹಾಕಿದೆ ಅಂತ ಗೊತ್ತಾದರೆ ಕತ್ತಿಗೆ ಸಾಯ್ಸಾಕ್ಬಿಡ್ತೀನಿ ನಿನ್ನ. ಏನೋ ಜೊತೆಗೆ ಓದ್ಕೊಂಡಿರೋನಲ್ವಾ, ಏನೋ ಸಹಾಯ ಮಾಡ್ತಾನೆ ಅಂತ ಹೋಗಿ ಕೇಳಿದ್ರೆ 50,000 ಕೊಡು ಅಂತ ಕೇಳ್ತಾನೆ ನನ್ನೇ. ಇಂಥ ನನ್ನ ಮಗನಿಗೆ ಓಟ್ ಹಾಕಿ ಗೆಲ್ಲಿಸ್ಬಿಟ್ರೆ ಊರನ್ನೇ ಮಾರಾಕ್ಬಿಡ್ತಾನೆ. ಹಾಗಾದರೆ ಅವ್ರು ಕೊಟ್ಟಿದ್ದ ಕಾಸು ಕೊಟ್ಬಿಡ್ಲಾ? ಎಲ್ಲಿ ಅದು? ಭಾನುವಾರ ಎಣ್ಣೆಗೂ ಚಿಕನ್ಗಾಗುತ್ತೆ, ಕೊಡಿಲಿದು.